guys, welcome back to my YouTube channel. Yakani. So hello guys, welcome back to my YouTube. Shoot my size biಡ್ತೀನಿ irritation ಕಟ್ರಿ ಕಳ್ಸಿ ಆಚೆ ಮಾಡ್ತಿದ್ಯಾ ಕಟ್ ಮಾಡು. So hello guys, welcome back to my YouTube channel. ಇವತ್ತು ಏನಪ್ಪ ಸ್ಪೆಷಲ್ ಅಂತ ಅಂದರೆ ಮಶ್ರೂಮ್ ಪಲಾವ್ ಮಾಡೋಣ ಅಂತ ಇದ್ದೀನಿ. ಸೊ ಅದು ಹೆಂಗೆ ಬರುತ್ತೆ ಏನು ಅಂತ ಗೊತ್ತಿಲ್ಲ, ಬಟ್ ಮಾಡ್ತೀನಿ. ಎಲ್ಲ ನೈಟೇ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದ್ದೆ, ತರಕಾರಿ ಅವೆಲ್ಲ ಕಟ್ ಮಾಡಿ ನೈಟೇ ಇಟ್ಕೊಂಡಿದ್ದೆ. ಸೊ ಇರಿಟೇಟಿಂಗ್. ನಾನು ಕಣ್ಣೆದ್ರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಕಟ್ರಿ ಕಳ್ಸಿ ಆಚೆ. ಬರೋದಲ್ಲ ನಾಯಿ ಅನಿ. ಓ ರಾತ್ರಿನೇ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ನಾನು ಎಕ್ಸಾಮ್ ಇತ್ತು, 3 ಗಂಟೆಗೆ ಎದ್ದಿದ್ದೆ ಅನ್ಕೊತೀನಿ. ಈಗ ಟೈಮ್ ಆಗಿದೆ ಅರೌಂಡ್ ಒಂದು 6 ಗಂಟೆ ಆಗಿರ್ಬೋದಂತ ನನ್ನ ಅನಿಸಿಕೆ. 6 ಗಂಟೆ ಆಗಿರ್ಬೋದು. ಸೊ ಇವಾಗ ಬೆಳಗ್ಗೆ ಟಿಫನ್ ಮಾಡಿಕೊಂಡು ಕಾಲೇಜಿಗೆ ರೆಡಿಯಾಗಿ ಹೋಗ್ತಿದ್ದೀನಿ. ಸೊ ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ಅಂತ. ಸೊ ವೀಡಿಯೋದಲ್ಲಿ ನಾನು ಬೀನ್ಸ್ ಮಶ್ರೂಮ್ ತೊಗೊಂಡಿದ್ದೀನಿ, ಒಂದು 3-4 ಚಿಲ್ಲಿ, ದೊಡ್ಡ ಸೈಜ್ ಈರುಳ್ಳಿ ಆದರೆ 1 ತೊಗೊಳ್ರಿ, ಇಲ್ಲ ಅಂದರೆ 2 ಕ್ಯಾರೆಟ್ ತೊಗೊಂಡಿದ್ದೀನಿ, ಮತ್ತು 2 ಕಪ್ ಅಕ್ಕಿ, ಸ್ವಲ್ಪ ಬಟಾಣಿ ನೈಟೇ ನೆನೆಸಿಟ್ಟಿದ್ದೆ, ಮೇಥಿ, ಪುದೀನ, ಸ್ಪೈಸಸ್ ಎಲ್ಲ ಚಕ್ಕೆ, ಏಲಕ್ಕಿ, ಲವಂಗ, ಜೀರಿಗೆ, ಪಲಾವ್ ಎಲೆ, ಸ್ವಲ್ಪ ಗೋಡಂಬಿ. ಸೊ ಗ್ರೀನ್ ಕಲರ್ ಮಾಡ್ತಿರೋದ್ರಿಂದ ಇದಕ್ಕೆ ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಒಂದು 6 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, 2 ಟೊಮೊಟೊ ತೊಗೊಂಡಿದ್ದೀನಿ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ ನಮಗೆ ಈಗ ಅಡುಗೆ ಮಾಡೋಕ್ಕೆ ಬೇಕು. ಸೊ ಬನ್ನಿ ಕುಕ್ ಮಾಡೋಣ. ಒಂದು ಕ್ಯೂಬಷ್ಟು ಬಟರ್ ಐತೆ, ಅದನ್ನು ಹಾಕೊಂತೀನಿ. ಇದೆಲ್ಲವೂ ಸ್ಪೈಸಸ್ನ ಹಾಕೊತಿದ್ದೀನಿ. ಇದೊಂದು ಸ್ವಲ್ಪ ಬ್ರೌನ್ ಆದರೆ ಸಾಕು. ಚಿಲ್ಲಿ ಹಾಕೊತೀನಿ, ಆನಿಯನ್, ಟೊಮೊಟೊ ಹಾಕ್ತೀನಿ. ಒಂಚೂರು ಮೆತ್ತಗೆ ಹಾಕಬೇಕಂತೆ. ಆ ಸೆಟಲ್ಗೆ ಇದನ್ನು ಮಿಕ್ಸಿ ಮಾಡ್ತೀನಿ. ನೋಡ್ಬಿಟ್ಟು ಮರ್ತೆ ಹೋಗ್ಬಿಟ್ಟು ಪುದೀನ ಮೆಂತೆ ಹಾಕೋದು. ಇದು ಆಕ್ಚುಲಿ ಚೆನ್ನಾಗಿರೋದು. ಇದನ್ನು ಹಾಕಿ ಆ್ಯಕ್ಚುಲಿ ಅವಾಗಲೇ ಹಾಕ್ಬೇಕಿತ್ತು. ಕಾಲು ಟೀ ಸ್ಪೂನ್ ಅಷ್ಟು ಹಾಕಿದ್ರೆ ಸಾಕು. ಏನು ಗ್ರೀನ್ ಪೇಸ್ಟ್ ಇದೆಯಲ್ಲ ಇದನ್ನು ಅಷ್ಟೇ. ಸ್ವಲ್ಪ ಅದು ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಬೆಂದರೆ ಸಾಕು. 2000 years later. ನಾನು 1 ಸ್ಪೂನ್ ಹಾಕ್ತಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿ. ಉಪ್ಪಿನ ಜೊತೆಗೆ ಎಲ್ಲ ಸ್ಪೈಸಸ್ಸು, ಗರಂ ಮಸಾಲ, ಇದು ನಮ್ಮನೇಲೆ ಮಾಡಿದ್ದೀವಿ, ಜೀರಾ ಮತ್ತು ಕೊತ್ತಂಬರಿ ಕಾಳು
ಇದು ಅದೆರಡು ಹಾಕಿ ಪೌಡ್ರ್ ಮಾಡಿರೋದು. ಇದು ಸ್ವಲ್ಪ ಬಿರಿಯಾನಿ ಪಲಾವ್ ಮಸಾಲ ಅನ್ಸುತ್ತೆ ಇದು, ಅದೇ ಸ್ವಲ್ಪ ಪೆಪ್ಪರ್ ಪೌಡರ್. ಸೊ ಯಾರೆಲ್ಲ ಇನ್ನೂ ನನ್ನ ಇನ್ಸ್ಟಾಗ್ರಾಮಲ್ಲಿರೋ ಕುಕ್ ವಿತ್ ಕೋಮಲೆ ಇದನ್ನು ಫಾಲೋ ಮಾಡ್ತಿಲ್ಲ, ಬೇಗ ಹೋಗಿ ಫಾಲೋ ಮಾಡಿ. ಅಲ್ಲಿ ಇನ್ನೂ ಚೆನ್ನಾಗಿರೋ ಕುಕ್ಕಿಂಗ್ ವೀಡಿಯೋಸ್ ಬರುತ್ತೆ. ಸೊ ನೋಡಿ, ನೀವು ಮಾಡಿಕೊಂಡು ತಿಂದು ಕಮೆಂಟ್ ಮಾಡಿ ಯಾವ ಥರ ಇತ್ತು ಅಂತ ಹೇಳಿ. ಹಾಗೆ ಎಲ್ಲದೂ ತರಕಾರಿ ಹಾಕ್ತಿದ್ದೀನಿ. ಕ್ಯಾರೆಟ್, ಬೀನ್ಸ್ ಸ್ವಲ್ಪ ಫ್ರೈ, ಯಾಕಂದರೆ ಬೇಗ ಬೇಯುತ್ತೆ, ಅದಕ್ಕೆ ಸ್ವಲ್ಪ ಲೇಟಾಗಿ ಹಾಕೊಳ್ತೀನಿ. ಹೀಗಿದೆ ಮಶ್ರೂಮ್ ಹಾಕಿ. ಸೊ ಇಲ್ಲಿ 2.5 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ನೆನೆ ಇಟ್ಟಿದ್ದೆ ಆಲ್ರೆಡಿ, ನೆಂದಿದೆ ಸ್ವಲ್ಪ. ಇದನ್ನು ನೀಟಾಗಿ ವಾಶ್ ಮಾಡಿ ಆಮೇಲೆ ಹಾಕ್ಬಿಡೋಣ. ಆಲ್ರೆಡಿ 2 ಕಪ್ ಹಾಕಿಟ್ಟಿದ್ದೆ ಅದಕ್ಕೆ, ಇದನ್ನೇ ಹಾಕೊಂಡು. ನೀವು 2 ಕಪ್ ಹಾಕೊಂಡ್ರೆ 4 ಕಪ್ ಸೇಮ್ ಅನ್ನ ಹೆಂಗಿಡ್ತೀರ ಹಂಗೆ. ಸ್ವಲ್ಪ ಮಸಾಲ ಜಾಸ್ತಿ, ಅದಕ್ಕೆ ನೀರು ಅದೆಲ್ಲ ಹಾಕಿರ್ತೀರಲ್ಲ, ಒಂದು 1/2 ಕಪ್ ಕಮ್ಮಿ ಮಾಡಿದರೆ ಅನ್ನ ಚೆನ್ನಾಗಿ ಉದುರಾಗಿ ಬರ್ತೈತೆ. ಕೊತ್ತಂಬರಿ ಸೊಪ್ಪು ಹಾಕಿ 2 ಸಲ ಕೈ ಆಡಿ ಮುಚ್ಚಿಬಿಡುತ್ತೆ. ಇದು ವಿಜಿಲ್ ಆದಮೇಲೆ 2 ವಿಜಿಲ್ ಆದಮೇಲೆ ಹೇಳ್ತೀನಿ ಹೆಂಗಿದೆ ಅಂತ. ಸೊ ಅಷ್ಟೊತ್ತಿಗೆ ಕಾಲೇಜಿಗೆ ಟೈಮ್ ಆಗ್ತೈತೆ, ರೆಡಿಯಾಗಿ ಬಂದು ಹೇಳ್ತೀನಿ. ಬೆಳಗ್ಗೆ ತಿಂಡಿ ತಿನ್ನೋಕ್ಕಾಗಲಿಲ್ಲ, ಕಾಲೇಜಿಗೆ ಟೈಮ್ ಆಗಿತ್ತೆ ಅಂತ ಹಂಗೆ ಹೋಗ್ಬಿಟ್ಟಿದ್ದೆ. ಸೊ ಇವಾಗ ಈವ್ನಿಂಗ್ ಬಂದು ತಿಂಡಿ ಹೇಳ್ತಿದ್ದೀನಿ ಹೆಂಗಿದೆ ಅಂತ. ಇಫ್ ಯು ಲೈಕ್ ದಿಸ್ ವಿಡಿಯೋ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸ್ಟೇ ಟ್ಯೂನ್, ಲವ್ ಯು ಗೈಸ್.